ಮೊಬೈಲು ಆನ್ ಆಫ್ ಸ್ವಿಚ್ ಬಟನ್ ಹಾಳಾಗಿದ್ರೆ ಈ ತಪ್ಪು ಮಾಡಬೇಡ್ರಿ. ಸ್ಟಾಪ್. ತುಂಬ ಜನ ಏನು ಮಾಡ್ತಾರೆ ಅಂದರೆ ಮೊಬೈಲ್ ಹ್ಯಾಂಗ್ ಆಗುತ್ತೆ ಅಂದಾಗ ಆನ್ ಆ್ಯಂಡ್ ಆಫ್ ಬಟನ್ನ ಒತ್ತಿ ಒತ್ತಿ ಸಾಯಿಸೇ ಬಿಡ್ತಾರೆ ಅದನ್ನು. ಇದರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಆನ್ ಆ್ಯಂಡ್ ಆಫ್ ಸ್ವಿಚ್ಚು ಕಂಪ್ಲೀಟಾಗಿ ಡ್ಯಾಮೇಜ್ ಆಗುತ್ತೆ. ಮೊಬೈಲು ಆನು ಆಫು ಆದಾಗ ಮೊಬೈಲು ಕಂಪ್ಲೀಟಾಗಿ ಡೆಡ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಮತ್ತು ಬೋರ್ಡ್ ಲೈನು ಕಟ್ ಆಗೋ ಚಾನ್ಸು ಕೂಡ ಇರುತ್ತೆ. ಮತ್ತು ಇದರಿಂದ ₹100 ಆಗೋ ಕಾಸ್ಟು ನಿಮಗೆ 500, 800 ಆ ಥರ ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೆ. 1 to ಡಬಲ್ ಆಗಿಬಿಡುತ್ತೆ. ಇದಕ್ಕೆ ಬದಲಾಗಿ ಹೆಚ್ಚಾಗಿ ಏನು ಯೂಸ್ ಮಾಡಿ ಅಂದರೆ ಅಸಿಸ್ಟಿವ್ ಮೆನ್ಯೂ ಅಂತ ಯೂಸ್ ಮಾಡಿ. ಅಂದರೆ ಡಬಲ್ ಟ್ಯಾಪ್ ಅಥವಾ ವೇಕಪ್ ಸ್ಕ್ರೀನ್ ಅಂತ ಆಪ್ಷನ್ ಬರುತ್ತೆ ಸೆಟ್ಟಿಂಗಲ್ಲಿ, ಅದನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ಆನ್ ಆ್ಯಂಡ್ ಆಫ್ ಬಟನ್ನು ಜಾಸ್ತಿ ಯೂಸ್ ಆಗೋಲ್ಲ, ನಿಮ್ಮ ಮೊಬೈಲ್ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ನಿಮ್ಮ ಮೊಬೈಲು ಈ ಥರ ಸಣ್ಣ ಪ್ರಾಬ್ಲಮ್ ಇದ್ದಾಗಲೇ ಫಿಕ್ಸ್ ಮಾಡಿಸಿದ್ರೆ ಕಡಿಮೆ ಕಾಸ್ಟು, ನಿಮ್ಮ ಡಾಟಾ ಕೂಡ ಸೇಫು, ಮತ್ತು ಮೊಬೈಲು ಲೈಫ್ ಲಾಂಗ್ ಬರೋ ಚಾನ್ಸ್ ಇರುತ್ತೆ, ಚೆನ್ನಾಗಿರುತ್ತೆ. ನೀವೀಗ ನೋಡ್ತಾ ಇರೋ ಈ ವಿಡಿಯೋದಲ್ಲಿ ಇದು ಕೂಡ ಸೇಮ್ ಕಂಪ್ಲೇಂಟು, ಡೆಡ್ ಆಗಿ ಬಂದಿರೋದು. ಇದು ಕೇವಲ ಸಣ್ಣ ಆನ್ ಆ್ಯಂಡ್ ಆಫ್ ಪ್ರಾಬ್ಲಮಿಂದ ಮೊಬೈಲೇ ಡೆಡ್ ಆಗೋ ಚಾನ್ಸ್ ಇತ್ತು, ಬಟ್ ಜಲ್ದಿ ತಂದಿರೋದ್ರಿಂದ ಮೊಬೈಲೇ ರೆಡಿ ಆಯ್ತಿದೆ. ನೋಡಿ ತೋರಿಸ್ತೀನಿ. ನಿಮ್ಮ ಮೊಬೈಲು ಸೇಫಾಗಿರಬೇಕು ಅಂದರೆ ಈ ವಿಡಿಯೋನ ಶೇರ್ ಮಾಡಿ, ಫಾಲೋ ಮಾಡಿ. ಮತ್ತು ಪ್ರಾಬ್ಲಮ್ ಇದ್ದರೆ ಲೇಟ್ ಮಾಡಬೇಡಿ. ಈ ಥರ ಪ್ರಾಬ್ಲಮ್ ಇದ್ದರೆ ಟೆಕ್ನಿಷಿಯನ್ಗೆ ಜಲ್ದಿ ತೋರಿಸಿ.